ಹೇಳ್ತಾ ಇದ್ದೀರಾ? ಅಯ್ಯೋ ಅಯ್ಯೋ ಅಯ್ಯೋ, ಹೋಯ್ತು, ಎಲ್ಲ ಹೋಯ್ತು ರೀ. ಬನ್ರಿ ಇಲ್ಲಿ, ನೋಡ್ರಿ ಅಲ್ಲಿ ಲಕ್ಷ ಲಕ್ಷಗಟ್ಟಲೆ ದುಡ್ಡು ಅನ್ಯಾಯವಾಗಿ ನೀರಲ್ಲಿ ತೇಲ್ತಾ ಇದೆ ಅಲ್ರಿ. ಯಾರು ಅಷ್ಟು ದುಡ್ಡನ್ನ ಅಲ್ಲಿ ಹಾಕಿರೋದು ನೀರಲ್ಲಿ? ನಾನೇ ಹಾಕಿದ್ದು. ನೀರಿಗೆ ನೋಟಕ್ಕೂ ಆಟ ಆಡ್ತಿದ್ದೀನಿ. ರಾಗಿಣಿ, ನಿಂಗೇನು ಬುದ್ಧಿಗಿದ್ದು ಇದೆಯೇನಮ್ಮ? ಅಲ್ಲಮ್ಮ, ಅಮ್ಮನ ಒಡವೆ ಸಿಗ್ಲಿಲ್ಲ ಅಂತ ಇಷ್ಟೊಂದು ದುಡ್ಡು ನೀರಲ್ಲಿ ಹಾಕೋದು? ಚಿಕ್ಕಪ್ಪ, ಏನ್ ಹೇಳ್ತಾ ಇದ್ದೀರಾ? ದುಡ್ಡನ್ನ ತಗೊಂಡೋಗಿ ನಾನು ಯಾಕೆ ನೀರಿಗೆ ಹಾಕ್ಲಿ? ನನಗೆ ತಲೆ ಕೆಟ್ಟಿದ್ಯಾ? ಏಯ್, ನೀನ್ ಅಲ್ದೆ ಇನ್ನಾರೇ ಹಾಕ್ತಾರೆ? ಇಷ್ಟು ದುಡ್ಡು ನಿನ್ನ ಹತ್ರ ಅಲ್ದೆ ಇನ್ನಾರ ಹತ್ರ ಇರಕ್ ಸಾಧ್ಯ ಅಲ್ಲ ಕಣೆ. ಕೋಪ ಮಾಡ್ಕೊಂಡು ಅನ್ಯಾಯವಾಗಿ ಆ ಮುದುಕಿ ದುಡ್ಡನ್ನ ನೀರಲ್ಲಿ ಹಾಕಿದೆಯಲ್ಲ. ಚಿಕ್ಕಮ್ಮ, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡಿ. ದುಡ್ಡನ್ನ ತಗೊಂಡೋಗಿ ನೀರಿಗೋ ದೇವಸ್ಥಾನದ ಹುಂಡಿಗೆ ಹಾಕೋಷ್ಟು ದಡ್ಡಿ ಏನಲ್ಲ ನಾನು. ದುಡ್ಡನ್ನ ಹೇಗೆ ಖರ್ಚು ಮಾಡ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಗೆ ಮಾಡಿನೇ ಆ ಮುದುಕಿ ದುಡ್ಡನ್ನೆಲ್ಲ ಗುಳುಮನ್ಸಿ ನಮಗೆ ಮರ್ಸಿ ಚಳ್ಳೆ ಹಣ್ಣು ತಿನ್ಸಿದ್ದು. ಮುಚ್ಚ ಬಾಯಿನ, ಏನು ದೊಡ್ಡದಾಗಿ ಮಾತಾಡಕ್ಕೆ ಬಂದ್ಬಿಟ್ಲು. ನೀನೇನು ಕಮ್ಮಿನಾ? ರಾಜೀವನ್ ಮದ್ವೆಲಿ ಲಕ್ಷ ಲಕ್ಷ ಎಮ್ಮರ್ಸ್ಲಿಲ್ವಾ? ಅಯ್ಯಯ್ಯೋ, ಎಲ್ಲರೂ ಈ ದುಡ್ಡಿಗೆ ಜಗಳ ಆಡ್ತಿರಲ್ಲಪ್ಪ. ನೋಟನ್ನ ನೀರಿಗೆ ಹಾಕೋದು ಒಂದು ಆಟ ಅಂತ ಅಜ್ಜಿ ಹೇಳಿದ್ರಲ್ಲ. ಇದು ತಪ್ಪು ಅಂತ ಗೊತ್ತೇ ಆಗ್ಲಿಲ್ಲ. ಅಯ್ಯಯ್ಯೋ, ಇದು ಅಜ್ಜಿ ದುಡ್ಡಂತೆ ನಾನೇ ಹಾಳು ಮಾಡ್ಬಿಟ್ನಲ್ಲಪ್ಪ. ಅಮ್ಮಂಗೆ ಗೊತ್ತಾದ್ರೆ ಬೇಜಾರು ಮಾಡ್ಕೊಂತಾಳೆ. ಏನ್ ಮಾಡೋದೀಗ? ಐಡಿಯಾ. ನೋಡ್ಕೊಳ್ಳೆ ನಿಮ್ಗೆ ಸ್ನಾನ ಮಾಡ್ಸಿದ್ ತಪ್ಪಾಯ್ತು. ಪ್ಲೀಸ್ ನೀನ್ ಮತ್ತೆ ಅಜ್ಜಿ ರೂಮಿಗೆ ಹೋಗ್ಬಿಡಿ ಪ್ಲೀಸ್. ನನ್ನ ನೋವು ಸಂಕಟ ನಿಮಗೆ ಗೊತ್ತಿಲ್ವಾ ಅಜ್ಜಿ? ಈಗಲೇ ಏನಾದ್ರೂ ಒಂದು ನೆಪ ಇಟ್ಕೊಂಡು ನನ್ನನ್ನ ಬಂಜೆ ಮಕ್ಳಿಲ್ದಿರೋರು ಅಂತ ಆಡ್ಕೊಂಡು ನಗ್ತಾರೆ. ಈಗ ಮತ್ತೆ ನೀವು ಅಂತವ್ರ ಬಾಯಿಗೆ ನನ್ನನ್ನು ಆಹಾರ ಮಾಡಿಬಿಟ್ರಲ್ಲ. ಅದರ ಬದಲು ನನ್ನ ಪ್ರಾಣ ಬೇಕಾದ್ರೂ ಕೊಟ್ಬಿಡ್ತಾ ಇದ್ದೆ. ಅಯ್ಯೋ, ಯಾಕಮ್ಮ ಹಾಗೆಲ್ಲ ಮಾತಾಡ್ತೀಯ? ನೀನು 100 ಕಾಲ ನಗ್ನಗ್ತಾ ಚೆನ್ನಾಗಿ ಮಾಡ್ಬೇಕಮ್ಮ. ಪ್ರತಿ ಕ್ಷಣ ಅವಮಾನ ಮಾಡಿಸ್ಕೊಂಡು ಚೀತು ಅಂತ ಹೇಗ್ ಬಾಳ್ಲಿ ಅಜ್ಜಿ? ಅವ್ರ ಜೊತೆ ನೀವು ಸೇರ್ಕೊಂಡ್ಬಿಟ್ರಲ್ಲ. ಇಲ್ಲಮ್ಮ, ನನ್ನನ್ನು ಅಷ್ಟು ಕೆಟ್ಟೋಳು ಅಂತ ಅನ್ಕೋಬೇಡ. ಎಲ್ಲರಿಗೆ ನಾನು ನಿನ್ನನ್ನು ಹೀಯಾಳಿಸಿದ್ದು ನಿಜ. ಆದರೆ ಮೂಗೆತ್ತಿನ ಹಾಗೆ ನೀನು ಎಲ್ಲರಿಗೂ ತಲೆ ತಗ್ಗಿಸ್ಬೇಕು ಅಂತ ಅಲ್ಲ. ನೀನು ಆಗೋಲ್ಲ ಅಂತ ಧೈರ್ಯವಾಗಿ ಹೇಳಬೇಕು, ತಲೆ ಎತ್ತಿ ನಿಲ್ಲಬೇಕು, ಗಟ್ಟಿ ಆಗಬೇಕು ಅಂತ ಹೇಳಿದ್ದು. ನೀನು ಎಲ್ಲಾರ್ಗೂ ಹುಷಾರಾಗಬೇಕು ಅಂತ ಅಜ್ಜಾಗ ಹೇಳಿದ್ದು. ನೋಡು, ಆ ಪುಟ್ಟ ಹುಡುಗಿಗಿರೋ ಧೈರ್ಯನೂ ನಿನಗಿಲ್ಲ. ಅಂಜಲಿ ನೀನಿಗೆ ಧೈರ್ಯ ಬರೋ ಹಾಗೆ ಮಾಡು ಅಂದ್ಲು.
ಅದಕ್ಕೆ ಹಾಗೆ ಮಾಡಿದೆ. ನೀನೇನು ಹೇಳಲೇ ಇಲ್ವಲ್ಲ. ಏನು ಹೇಳಲಿ, ಹೇಗೆ ಹೇಳಲಿ ಅಜ್ಜಿ? ಹೇಳೋ ಯಾವ ಹಕ್ಕು ನನಗುಳಿದಿದೆ? ನಾನು ತಾಯಿ ಆಗೋದು ಕನಸಿನ ಮಾತು ಅಂತ ಎಲ್ರಿಗೂ ಗೊತ್ತಿದೆ. ಅಮ್ಮ ಅಂತ ಕರೆಯೋ ಒಂದು ಮಗುನು ಉಳಿದಿಲ್ವಲ್ಲ. ಅಮ್ಮ ಯಾಕಮ್ಮ ಹೇಳ್ತೀಯ? ನನ್ನಿಲ್ವಾ ಅಮ್ಮ? ನನ್ನ ಮಗಳು ಅನ್ಕೊಳಮ್ಮ. ಆ ಮಗುಗೆ ನಿನ್ನನ್ನು ಕಂಡ್ರೆ ಅದೆಷ್ಟು ಪ್ರೀತಿ ಮಮತೆ. ಅದು ನೀನು ಯಾವಾಗಲೂ ನನ್ನತ್ತಾ ಇರಬೇಕು ಅಂತ ಇಷ್ಟಪಡುತ್ತೆ. ನಿನ್ನ ಯಾರಾದರೂ ಬೈದರೆ ಅದು ಕಣ್ಣೀರು ಹಾಕುತ್ತೆ. ಅದು ಎಲ್ಲರಿಗೂ ನೀನು ತಲೆ ಎತ್ತಿ ಓಡಾಡಬೇಕು ಅಂತ ಹಂಬಲಿಸುತ್ತೆ. ಅದು ನಿನ್ನ ಮಕ್ಕಳಿಗಿಂತ ಏನು ಕಮ್ಮಿ ಇಲ್ಲ ಯಶೋದ. ಅಂಜಲಿ, ನನಗೋಸ್ಕರ ನೀನು ಇಷ್ಟೆಲ್ಲ ಮಾಡ್ತಿದ್ಯಾ? ಅಮ್ಮ ಕಣ್ಬಿಡಮ್ಮ, ಎಚ್ಚರಾಗಮ್ಮ. ಅಮ್ಮನಿಗೆ ದೊಡ್ಡ ಸಾಕಾಗಿದೆ ಅನ್ಸುತ್ತೆ. ನಿಂತ್ಕೋ. ನಿನ್ನಿಂದ ಯಾವ ಸಹಾಯ ನಮಗ್ ಬೇಕಾಗಿಲ್ಲ. ಬಾಯಿಗೆ ನೀರ್ ಬಿಡುವಂತ ಸ್ಥಿತಿ ನಮ್ಮಮ್ಮನ್ಗೇನು ಬಂದಿಲ್ಲ. ಕೊಡಿಲಿ. ಅಮ್ಮ ಎದ್ದೇಳಮ್ಮ. ಅಮ್ಮ ಎದ್ದೇಳಮ್ಮ. ಅಮ್ಮ ನನ್ಗೇನೇ ಆಯ್ತು? ನಾನು ಯಾಕೆ ಇಲ್ಲಿದ್ದೀನಿ? ಏನಾಯ್ತು ನನಗೆ? ಅಮ್ಮ ಗಾಬರಿ ಆಗ್ಬೇಡ, ನಿನ್ಗೇನು ಆಗಿಲ್ಲ. ಬಾ ರೂಮ್ಗೆ ಹೋಗೋಣ. ಎದ್ದೇಳಮ್ಮ. ಹುಷಾರಮ್ಮ. ಹುಷಾರು. ಮುಟ್ಬೇಡ ಅಂತ ಹೇಳಿದ್ನಲ್ಲ. ನಿನ್ನಿಂದ ಯಾವ ಸಹಾಯ ಬೇಕಾಗಿಲ್ಲ ನಮಗೆ. ಹೊರಗಡೆ ಸಹಾಯ ಮಾಡೋತ್ರ ನಾಟಕ ಮಾಡೋದು, ಒಳಗಡೆ ಕುದ್ಕೆ ಕೊಯ್ಯೋದು. ನಿನ್ನಿಂದ ಯಾವ ಅವಶ್ಯಕತೆ ನಮಗಿಲ್ಲ. ನಿನ್ನ ಕೆಲಸ ನೀನು ನೋಡ್ಕೋ. ಹೋಗು. ಬಾಮ ನೀನು ಅಂತ ಹಿಡ್ಕೊ ಬಾಮ. ಬಾಮ. ಅಮ್ಮ ಹುಷಾರು. ನಿಧಾನಮ್ಮ, ನಿಧಾನ. ರಾಗಿಣಿ, ನಾವು ಈ ಮನೆಯಲ್ಲಿ ಇರೋದು ಬೇಡ ಕಡೆ. ಆದಷ್ಟು ಬೇಗ ಬೇರೆ ಯಾವುದಾದ್ರೂ ಮನೆ ನೋಡ್ಕೊಂಡು ಹೊರಟೋಗೋಣ. ಅಮ್ಮ ಏನು ಹೇಳ್ತಾ ಇದ್ದೆ? ಇಷ್ಟು ಅನುಕೂಲವಾಗಿರೋ ಮನೇನ ಬಿಟ್ಟು ಹೋಗೋದಾ? ಅನುಕೂಲವಾಗಿದೆ ಅಂತಂದ್ರೆ ಏನು ಮಾಡೋಕ್ಕಾಗುತ್ತೆ? ಚಿನ್ನ ಸೂಜಿ ಅಂತ ಕಣ್ಣಿಗೆ ಚುಚ್ಕೊಳಕ್ಕಾಗುತ್ತಾ? ಈ ಮನೆಯಲ್ಲಿ ಯಾವುದೋ ದುಷ್ಟಶಕ್ತಿ ಇದೆ ಕಣೆ. ನೀನೇ ನೋಡ್ದ್ಯಲ್ಲ, ನೀರಿಂದ ನೋಡ್ಕೊಂಡು ಹೇಗೆ ಹಾರ್ಕೊಂಡು ಹೋಯ್ತು ಅಂತ. ಅಬ್ಬಬ್ಬ, ಅದನ್ನ ನೆನೆಸ್ಕೊಂಡ್ರೆ ನನ್ನ ಮೈ ಎಲ್ಲ ಜುಮ್ಮನತ್ತೆ ಕಣೆ. ಇಷ್ಟೆಲ್ಲ ನನ್ನ ಕಣ್ಣಾರೆ ನೋಡಿದ್ಮೇಲೂ ಇನ್ನು ಈ ಮನೆಯಲ್ಲಿ ಇರೋಕ್ಕಾಗಲ್ಲ ಕಣೆ. ಅಬ್ಬ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಈಗಲೇ ಭಯ ಶುರುವಾಗಿದೆ ನನಗೆ. ಆ ಭೂತ ನಿಜವಾಗ್ಲೂ ನನಗೆ ಸವಾಲು ಹಾಕ್ತಾ ಇದೆ. ಅದು ಈ ಮನೆಯಲ್ಲಿರೋದು ಮೊದಲೇ ಗೊತ್ತಿತ್ತು ಅಂದರೆ ಅಮ್ಮ ಇನ್ನೂ ಹೆದರು ಬಿಡ್ತಾಳೆ. ಆದಷ್ಟು ಬೇಗ ಅದನ್ನು ಇಲ್ಲಿಂದ ಓಡಿಸೋಕ್ಕೆ ಪ್ರಯತ್ನ ಪಡಬೇಕು. ಅಲ್ಲಿವರೆಗೂ ಅಮ್ಮನ್ನ ಹೇಗಾದರೂ ಮ್ಯಾನೇಜ್ ಮಾಡಬೇಕು. ಇನ್ನೂ ಏನೇ ಯೋಚನೆ ಮಾಡ್ತಿದ್ಯಾ ರಾಗಿಣಿ? ಆದಷ್ಟು ಬೇಗ ಯಾವುದಾದ್ರೂ ಬೇರೆ ಮನೆ ನೋಡೆ. ಕೋಟಿ ಕೋಟಿ ದುಡ್ಡು, ಆ ಮುದುಕಿ ಒಡವೆನೆಲ್ಲ ನನ್ನ ಮುಂದೆ ಸುರಿದ್ರು ನಾನಂತೂ ಈ ಭೂತ್ ಬಂಗ್ಲದಲ್ಲಿ ಇರೋದಿಲ್ಲ. ಎಲ್ಲ ಆಗ್ತಿರೋದು ಅಲ್ಲಿ ಬಂದು ಡಿಶುಮ್ ಡಿಶುಮ್ ಅಂತ ಹೊಡಿಬೇಕು ಅನ್ಸುತ್ತೆ. ಅಯ್ಯಯ್ಯೋ, ಮಾಡಿ ಚಿಕ್ಕಪ್ಪಂಗ್ ಬಿತ್ತಲ್ಲಪ್ಪ.